ಭಾರತ ಅಫ್ಘಾನಿಸ್ತಾನ್ ಟಿ ಟ್ವೆಂಟಿ ಸರಣಿ ಇದೇ ತಿಂಗಳಿಂದ ಪ್ರಾರಂಭವಾಗುತ್ತೆ. ನಮ್ಮ ಟೀಮ್ ಇಂಡಿಯಾ ಟಿ ಟ್ವೆಂಟಿ ತಂಡ ಹೇಗಿರಲಿದೆ? ನಮ್ಮ ಟೀಮ್ ಇಂಡಿಯಾ ಟಿ ಟ್ವೆಂಟಿ ತಂಡ ತುಂಬ ಇಂಪಾರ್ಟೆಂಟು. ಈ ವರ್ಷ ಟಿ ಟ್ವೆಂಟಿ ವಿಶ್ವಕಪ್ ಕೂಡ ಜೂನ್ನಲ್ಲಿ ನಡೆಯಲಿದೆ. ನಮ್ಮ ಟೀಮ್ ಇಂಡಿಯಾ ತಂಡ ಹೇಗಿರಲಿದೆ ಅಫ್ಘಾನಿಸ್ತಾನ್ ತಂಡದ ವಿರುದ್ಧ? ಇವತ್ತು BCCI ಅವರು ತಂಡನ ಪ್ರಕಟ ಮಾಡ್ತಾರೆ. ಈ ಒಂದು ತಂಡ ಪಕ್ಕಾ ತಂಡ ಅಂತ ಹೇಳ್ಬೋದು. ಇದೇ ನೋಡಿ ಟೀಮ್ ಇಂಡಿಯಾದ ಪ್ರೆಡಿಕ್ಟೆಡ್ ಸ್ಕ್ವಾಡ್. ಯಶಸ್ವಿ ಜೈಸ್ವಾಲ್, ರೋಹಿತ್ ಶರ್ಮಾ ಇರ್ತಾರೆ, ಕ್ಯಾಪ್ಟನ್ ರೋಹಿತ್ ಶರ್ಮಾ ಆಗಿರ್ತಾರೆ. ತಂಡದಲ್ಲಿ ಗಿಲ್, ವಿರಾಟ್ ಕೊಹ್ಲಿ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ, ರಿಂಕು ಸಿಂಗ್ ಇರ್ತಾರೆ, ಸೂಪರ್ ಆದಂಥ KL ರಾಹುಲ್ ಇರ್ತಾರೆ, ಜಿತೇಶ್ ಶರ್ಮಾ ಇರ್ತಾರೆ, ಇಶಾನ್ ಕಿಶನ್ ಇರ್ತಾರೆ, ವಾಷಿಂಗ್ಟನ್ ಸುಂದರ್ ಇರ್ತಾರೆ, ಅಕ್ಷರ್ ಪಟೇಲ್ ಇರ್ತಾರೆ, ರವಿ ಬಿಷ್ಣೋ ಇರ್ತಾರೆ, ಕುಲ್ದೀಪ್ ಯಾದವ್ ಇರ್ತಾರೆ, ಅಕ್ಷದೀಪ್ ಸಿಂಗ್ ಇರ್ತಾರೆ, ದೀಪಕ್ ಚಹರ್ ಇರ್ತಾರೆ, ಮುಖೇಶ್ ಕುಮಾರ್ ಇರ್ತಾರೆ. ಇದು ನಮ್ಮ ಟಿ ಟ್ವೆಂಟಿ ಸ್ಕ್ವಾಡ್ ಆಗಿರುತ್ತೆ ಅಫ್ಘಾನಿಸ್ತಾನ್ ತಂಡದ ವಿರುದ್ಧ. ಹಾರ್ದಿಕ್ ಪಾಂಡ್ಯ ಇನ್ನೂ ಕೂಡ ಇಂಜುರಿಯಿಂದ ರಿಕವರಿ ಆಗಿಲ್ಲ, ಹಾಗೆಯೇ ಮೊಹಮ್ಮದ್ ಶಮಿ ಕೂಡ ರಿಕವರಿ ಆಗಿಲ್ಲ. ಬುಮ್ರಾ ಅವರಿಗೆ ಒಂದು ಸ್ವಲ್ಪ ರೆಸ್ಟ್ ಕೂಡ ಕೊಡ್ಬೋದು, ಟೆಸ್ಟ್ ಸೀರೀಸಲ್ಲಿ ಸೂಪರಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತ. ಸಿರಾಜ್ಗೂ ಕೂಡ ಇಲ್ಲಿ ರೆಸ್ಟ್ ಕೊಡುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಟಿ ಟ್ವೆಂಟಿ ತಂಡಕ್ಕೆ ವಿರಾಟ್ ಹಾಗೂ ರೋಹಿತ್ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ನಿಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ನ ಕಮೆಂಟಲ್ಲಿ ತಿಳಿಸಿ. ಇವತ್ತು BCCI ಕಡೆಯಿಂದ ಅನೌನ್ಸ್ ಆಗುತ್ತೆ. ಸ್ಟಾರ್ ಆಟಗಾರರು ಎಂಟ್ರಿ ಕೊಡಲಿದ್ದಾರೆ. ವಿರಾಟ್ ಮತ್ತು ರೋಹಿತ್ ಎಂಟ್ರಿ